ಪ್ರಿಯ ವೀಕ್ಷಕರೇ, ವೆಲ್ಕಮ್ ಟು ನಮ್ಮ ಅಡುಗೆ ನೈನ್ ಫುಡ್ ಚಾನಲ್. ಇವತ್ತಿನ ವಿಶೇಷ ಕ್ಯಾಬೇಜ್ ಮಂಚೂರಿಯನ್. ನಿಮಗೆಲ್ಲ ಗೊತ್ತು, ಗೋಬಿ ಮಂಚೂರಿಯನ್ ಚೆನ್ನಾಗಿ ಗೊತ್ತಿದೆ ಎಲ್ರಿಗೂ. ಆದರೆ ನಾನು ಇವತ್ತು ಡಿಫ್ರೆಂಟಾಗಿ ಕ್ಯಾಬೇಜ್ ಮಂಚೂರಿಯನ್ ಹೇಗೆ ಮಾಡ್ತಾರೆ ಅಂತ ಕಲಿಸ್ಕೊಡ್ತೀನಿ. ನೀವು ಹೊಸಬರಾಗಿದ್ದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ ಮತ್ತು ನೋಟಿಫಿಕೇಷನಲ್ಲಿ ಆಲ್ ಕ್ಲಿಕ್ ಮಾಡಿ. ಕ್ಯಾಬೇಜ್ ಮಂಚೂರಿಯನ್ ಹೇಗೆ ಮಾಡೋದಂತ ನೋಡೋಣ. ಮೊದಲು ನಾನು ಎರಡು ಕ್ಯಾಬೇಜ್ ತೆಗೆದುಕೊಂಡಿದ್ದೇನೆ, ಏಕೆಂದರೆ ನಮ್ಮನೆಯಲ್ಲಿ ಆರು ಜನ ಆಗುತ್ತೇವೆ. ಮೊದಲು ಕ್ಯಾಬೇಜನ್ನು ಚೆನ್ನಾಗಿ ತೊಳ್ಕೊಂಡು ಈ ರೀತಿ ನೀವು ಕಟ್ ಮಾಡಬೇಕು. ನೋಡಿ, ನಾನು ಈ ರೀತಿ ಕಟ್ ಮಾಡ್ತಾ ಇದ್ದೇನೆ. ಒಂದರಲ್ಲಿ ನಾಲ್ಕು ಭಾಗ ಮಾಡಿದ್ದೇನೆ. ಮತ್ತೆ ಅದನ್ನು ಚಿಪ್ಸ್ ಮಾಡೋ ಮಣೆಯಲ್ಲಿ ತುರಿತಾ ಇದ್ದೇನೆ. ಅಂದರೆ ಕ್ಯಾಬೇಜು ಚೆನ್ನಾಗಿ ಬೀಳುತ್ತೆ, ಪುಡಿ ಪುಡಿಯಾಗಿ ಚಿಕ್ಕ ಚಿಕ್ಕದಾಗಿ ಬೀಳುತ್ತೆ. ಅದಕ್ಕೋಸ್ಕರ ಚಿಪ್ಸ್ ಮಣೆಯಲ್ಲಿ ನಾನು ಕ್ಯಾಬೇಜನ್ನು ತುರಿದಿದ್ದೇನೆ. ನಂತರ ಉಪ್ಪು ನೀರಲ್ಲಿ ಅದನ್ನು ತೊಳೆದ್ಬಿಟ್ಟು ಈ ರೀತಿ ಒಂದು ಬುಟ್ಟಿಯಲ್ಲಿ ಹಾಕಿದ್ದೇನೆ. ನೀರಿನಂಶ ಎಲ್ಲ ಹೋಗಬೇಕು, ಅದು ಒಂಥರ ಡ್ರೈ ಆಗಿರಬೇಕೆಲ್ಲ ಕ್ಯಾಬೇಜು. ಆ ರೀತಿ ನಾನು ಮಾಡ್ಕೊಂಡಿದ್ದೇನೆ. ಒಂದು ಕಪ್ ಮೈದಾ ಹಿಟ್ಟನ್ನು ಹಾಕಿದ್ದೇನೆ. ನಂತರ ಅರ್ಧ ಕಪ್ ಕಾರ್ನ್ ಫ್ಲೋರ್ ಹಾಕಿದ್ದೇನೆ. ಕಾರ್ನ್ ಫ್ಲೋರ್ ಹಾಕೋದ್ರಿಂದ ಈ ಮಂಚೂರಿಯನ್ ಒಂಥರ ಗರಿ ಗರಿಯಾಗಿರುತ್ತೆ. ಮತ್ತು ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿದ್ದೇನೆ. ಮತ್ತು ನಾಲ್ಕು ಸ್ಪೂನ್ ಚಿಲ್ಲಿ ಪೌಡರ್ ಹಾಕಿದ್ದೇನೆ, ಅಂದರೆ ಕೆಂಪು ಖಾರ ಪುಡಿ ಹಾಕಿದ್ದೇನೆ. ನಂತರ ಒಂದು ಸ್ಪೂನ್ ಅರಿಶಿನ ಪುಡಿ ಹಾಕಿದ್ದೇನೆ. ನಂತರ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹೇಗೆ ಮಾಡೋದು ಅಂತ ಲಿಂಕ್ ಕೊಟ್ಟಿದ್ದೇನೆ, ನೀವು ನೋಡ್ಕೋಬಹುದು. ನಂತರ ಹಾಕಿದಂಥ ಎಲ್ಲ ಸಾಮಗ್ರಿಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಕ್ಯಾಬೇಜು, ಫ್ಲೋರು, ಮೈದಾ ಹಿಟ್ಟು, ಸಾಲ್ಟು, ಖಾರದ ಪುಡಿ, ಅರಿಶಿನ ಪುಡಿ ಎಲ್ಲ ಮಿಕ್ಸ್ ಮಾಡಿದ್ದೇನೆ. ನಂತರ ಅರ್ಧ ಸ್ಪೂನ್ ಲೇಮನ್ ಜ್ಯೂಸ್ ಹಾಕಿ, ಅಂದರೆ ಲಿಂಬೆ ರಸ ಹಾಕಿ ಫ್ರೆಂಡ್ಸ್. ನಂತರ ಒಂದು ಬಾಣಲೆ ಗ್ಯಾಸ್ ಮೇಲೆ ಇಟ್ಟು ಸ್ವಲ್ಪ ಎಣ್ಣೆಯನ್ನು ಹಾಕೋಣ. ಒಂದು ಕಾಲು ಕೆ ಜಿಯಷ್ಟು ನಾನು ಹಾಕ್ತಾ ಇದ್ದೇನೆ. ನಂತರ ಕಲಿಸಿಟ್ಟಂಥ ಕ್ಯಾಬೇಜನ್ನು ನಾವು ಚಿಕ್ಕ ಚಿಕ್ಕ ಉಂಡೆಯನ್ನು ಮಾಡಿ ಕಾದಂಥ ಎಣ್ಣೆಯಲ್ಲಿ ಹಾಕಿದ್ದೇನೆ. ಬಜ್ಜಿ ಮಾಡ್ತೇವಲ್ಲ, ಆ ರೀತಿ ನಾವು ಮಾಡಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಅದು ಕರಿಬೇಕು, ಅಂದರೆ ಫ್ರೈ ಆಗಬೇಕು ಅದೆಲ್ಲ ಸರಿಯಾಗಿ. ಈ ರೀತಿ ಒಂದೊಂದೇ ಉಂಡೆ ಮಾಡಿ ಹಾಕ್ತಾ ಇದ್ದೇನೆ. ದೂರ ದೂರಾಗಿ ಅದನ್ನು ಹಾಕಬೇಕು, ಒಂದಕ್ಕೊಂದು ಹಾಕಬಾರ್ದು. ನೋಡಿ, ಒಂದು 10-12 ಹಾಕಿದ್ದೇನೆ. ಮೀಡಿಯಮ್ ಫ್ಲೇಮ್ ಇಡಬೇಕು ಗ್ಯಾಸನ್ನು, ಅಂದರೆ ಇಲ್ಲಾಂದರೆ ಅದು ಸೀದೋಗುತ್ತೆ. ಒಂದು ಜಾರಿ ಸೌಟ್ ತೊಗೊಂಡು ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಕರಿಬೇಕು. ಆ ರೀತಿ ಅದನ್ನು ಸರಿಯಾಗಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ತಾ ಇದೆ ನೋಡಿ. ನಂತರ ಜಾರಿ ಸೌಟಲ್ಲೇ ತೆಗಿಬೇಕು, ಎಣ್ಣೆ ಎಲ್ಲ ಕೆಳಕ್ಕೆ ಬಿಡಬೇಕು. ನಂತರ ಒಂದು ಟಿಶ್ಯೂ ಪೇಪರಲ್ಲಿ ಹಾಕಿದ್ದೇನೆ, ಅಂದರೆ ಹೆಚ್ಚಿನ ಎಣ್ಣೆ ಅಂಶನ ಹೀರಿಕೊಳ್ಳುತ್ತೆ. ಪುನಃ ಫ್ರೆಂಡ್ಸ್, ಒಂದು ಬಾಣಲೆಯನ್ನು ಇಟ್ಟುಬಿಟ್ಟು 4 ಸ್ಪೂನ್ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಈಗ ನಾವು ಒಗ್ಗರಣೆಯನ್ನು ಮಾಡಬೇಕು, ಅದಕ್ಕೋಸ್ಕರ ಬಾಣಲೆ ಇಟ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಕಾದ ನಂತರ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೇನೆ. ನಂತರ ಅದನ್ನು ಫ್ರೈ ಮಾಡಬೇಕು, ಈರುಳ್ಳಿಯನ್ನು ಫ್ರೈ ಮಾಡಬೇಕು. ಈ ರೀತಿ ಒಂದು ಸೌಟ್ ತೆಗೆದುಕೊಂಡು ಫ್ರೈ ಮಾಡಿ ಅದು ಸ್ವಲ್ಪ ಕಂದು ಬಣ್ಣ ಬರಲಿ. ನಂತರ ಅರ್ಧ ಕಟ್ ಮಾಡಿದಂತಹ ಕ್ಯಾಪ್ಸಿಕಮ್ ಹಾಕಿದ್ದೇನೆ. ಕ್ಯಾಪ್ಸಿಕಮ್ ತೆಳ್ಳಗೆ ಕಟ್ ಮಾಡಬೇಕು. ಮತ್ತೆ ಅದನ್ನು ಮಿಕ್ಸ್ ಮಾಡಬೇಕು, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಚೆನ್ನಾಗಿ ಫ್ರೈ ಆಗಬೇಕು. ನಂತರ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೇನೆ, ಅಂದರೆ ಚೆನ್ನಾಗಿ ಬರುತ್ತೆ, ಸುವಾಸನೆ ಚೆನ್ನಾಗಿದೆ, ರುಚಿನೂ ಇರುತ್ತೆ, ಅದಕ್ಕೋಸ್ಕರ ಹಾಕಿದ್ದೇನೆ. ನಂತರ 2 ಸ್ಪೂನ್ ಖಾರದ ಪುಡಿ ಹಾಕಿದ್ದೇನೆ, 2 ಸ್ಪೂನ್. ಈಗ ಸೋಯಾ ಸಾಸ್ ಹಾಕ್ತಾ ಇದ್ದೇನೆ ನೋಡಿ, ನಾನು 2 ಸ್ಪೂನ್ ಹಾಕಿದ್ದೇನೆ.
ನಂತರ ಎರಡು ಸ್ಪೂನ್ ರೆಡ್ ಚಿಲ್ಲಿ ಸಾಸ್ ಹಾಕಿದ್ದೇನೆ ಮತ್ತೆ ಎರಡು ಸ್ಪೂನ್ ಗ್ರೀನ್ ಚಿಲ್ಲಿ ಸಾಸ್ ಹಾಕ್ತಿದ್ದೇನೆ ನಂತರ ಎರಡು ಟೀಸ್ಪೂನ್ ಟೊಮೆಟೊ ಸಾಸ್ ಹಾಕಬೇಕು ಒಟ್ಟು ನಾನು ನಾಲ್ಕು ಥರದ ಸಾಸ್ಗಳನ್ನು ಹಾಕಿದ್ದೇನೆ ಮತ್ತೆ ಸ್ವಲ್ಪ ಉಪ್ಪನ್ನು ಹಾಕಿದ್ದೇನೆ ರುಚಿಗೆ ಬೇಕಾಗುವಷ್ಟು ಮತ್ತೆ ಮಿಕ್ಸ್ ಮಾಡ್ತಾ ಇದ್ದೇನೆ ನಾವೆಲ್ಲ ಹಾಕಿದ್ದಂಥ ಪದಾರ್ಥಗಳನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ ಒಗ್ಗರಣೆ ಚೆನ್ನಾಗಾಗಬೇಕು ಸ್ಮೆಲ್ ಕೂಡ ಚೆನ್ನಾಗಿ ಬರ್ತಾ ಇದೆ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಈಗಾಗಲೇ ಕರೆದಿಟ್ಟಂತಹ ಕ್ಯಾಬೇಜಿನ ಉಂಡೆಗಳನ್ನು ಈ ಒಗ್ಗರಣೆಯಲ್ಲಿ ಹಾಕಬೇಕು ನಂತರ ಮತ್ತೆ ಮಿಕ್ಸ್ ಮಾಡಬೇಕು ಒಗ್ಗರಣೆ ಮತ್ತು ಕ್ಯಾಬೇಜ್ ಉಂಡೆ ಚೆನ್ನಾಗಿ ಮಿಕ್ಸ್ ಆಗಬೇಕು ಗ್ಯಾಸ್ ಫ್ಲೇಮು ಚಾಲು ಇರಬೇಕು ಮೀಡಿಯಮ್ ಆಗಿ ಇಟ್ಬಿಡಿ ಮೀಡಿಯಮ್ ಆಗಿಟ್ಟರೆ ಇದು ಬಿಸಿ ಬಿಸಿಯಾಗಿರುತ್ತೆ ಈಗ ನಮ್ಮ ಕ್ಯಾಬೇಜ್ ಮಂಚೂರಿಯನ್ ರೆಡಿ ಇದೆ ಗಾರ್ನಿಶ್ ಮಾಡಲು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೇನೆ ಇದ್ರ ಜೊತೆ ನಾವು ಟೊಮೆಟೊ ಸಾಸನ್ನು ಹಚ್ಕೊಂಡು ತಿಂದರೆ ತುಂಬ ಚೆನ್ನಾಗಿದೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಎಂಜಾಯ್ ಮಾಡಿ ನೀವು ಕೂಡ ಕ್ಯಾಬೇಜ್ ಮಂಚೂರಿಯನ್ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ಸ್ ಹಾಕಿ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಧನ್ಯವಾದಗಳು